ಶೀತ ಮಕ್ಕಳಿಗೆ 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕಫ ಹೋಗೋವಂಥದ್ದು ಒಂದು ಮನೆ ಮದ್ದನ್ನ ಈಸಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ 1 ವರ್ಷ 5 ವರ್ಷದವರೆಗೂ ಹಾಕ್ಬೋದು ಮಕ್ಕಳಿಗೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಮನೆ ಮದ್ದು ಕೆಮ್ಮು ಶೀತ ಮಕ್ಕಳಿಗೆ 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕಫ ಹೋಗೋವಂಥದ್ದು ಒಂದು ಮನೆ ಮದ್ದನ್ನ ಈಸಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ತುಳಸಿ ಒಂದು 5 ರಿಂದ 6 ಎಲೆ, ಒಂದು 3 ವಿಳೆದೆಲೆ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ನಾನು 3 ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಇದು ಅಮೃತ ಬಳ್ಳಿನೂ ಒಂದು 3 ಇಟ್ಕೊಂಡಿದ್ದೀನಿ. ಇದು ನರ್ವಿಸ ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ನಾಗದೆಳೆ ಸೊಪ್ಪು ಅಂತ ಕೂಡ ಕರೀತಾರೆ. ಇದನ್ನ ಈ ಥರ ಇರುತ್ತೆ. ಇದು 1 ಇಕ್ಳು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ, 1-2 ಕಾಳು ಮೆಣಸು ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ನೀಟಾಗಿ ನೀರಲ್ಲಿ ಹಾಕಿ ತೊಳ್ಕೊಳ್ಳೋಣ. ತೊಳೆದಿರೋ ಅಂಥದ್ದನ್ನು ಈ ಸೊಪ್ಪನ್ನೆಲ್ಲ ನೀಟಾಗಿ ತೊಳ್ಕೊಂಡು ಇದರಲ್ಲಿ ನೀರು ಇಲ್ದಂಗೆ ನೀಟಾಗಿ ಡ್ರೈ ಮಾಡ್ಕೋಬೇಕು. ಈ ಥರ ಒಂದು ಕಾಟನ್ ಬಟ್ಟೆಗೆ ಹಾಕ್ಕೊಂಡು ಈ ಥರ ಎಲ್ಲ ನೀಟಾಗಿ ನೀರು ಕಳ್ಕೊಬೇಕು. ಇದರಲ್ಲಿ ಇದು ತುಂಬ ಒಳ್ಳೆಯದು. ಇದು ಮಕ್ಕಳಿಗೆ ಎಷ್ಟು ದಿವಸದಿಂದ ಕಫ ಇದ್ರೂ ಕೂಡ ಇದೊಂದು 2 ರಿಂದ 3 ದಿನ ಹಾಕಿದ್ರೆ ಕಫ ಎಲ್ಲ ನೀಟಾಗಿ ಹೋಗುತ್ತೆ. ಇದರಲ್ಲಿ ಈ ಥರ ನೀಟಾಗಿ ಫುಲ್ ಇದರಲ್ಲಿ ನೀರು ಇಲ್ಲದೆ ಇರೋ ಥರ ಮಾಡಿಕೊಂಡು ಇವಾಗ ಈ ಥರದ್ದು ಒಂದು ದೊಡ್ಡದು ವಿಳ್ಯದೆಲೆ ತೊಗೊಂಡಿದ್ದೀನಿ. ಇದಕ್ಕೆಲ್ಲದನ್ನು ಹಿಂಗೆ ಹಾಕೊಳ್ಳೋಣ. ಈ ಥರ ಹಾಕ್ಕೊಂಡಿದ್ದೀನಿ. ಆವಾಗಲೇ ತೋರಿಸಿದಂಥ 1 ಇಕ್ಳು ಬೆಳ್ಳುಳ್ಳಿನ ಹಿಂಗೆ ಗೆಜ್ಕೊಂಡು ಸ್ವಲ್ಪ ಗೆಜ್ಕೊಂಡು ಇಟ್ಕೊತಾ ಇದ್ದೀನಿ. ಇದು ಕಾಳು ಮೆಣಸನ್ನು ಕೂಡ ಹಿಂಗೆ ಸ್ವಲ್ಪ ಗೆಜ್ಬಿಟ್ಟು ಹಾಕೊಳ್ಳೋಣ. ಇದನ್ನು ಈ ಥರ ಹಿಂಗೆ ಫೋಲ್ಡ್ ಮಾಡಿಕೊಂಡು ಮಾಡ್ಕೊಳ್ಳೋಣ ನೀಟಾಗಿ. ಇದು ಹಿಂಗೆಲ್ಲ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ದಾರದಲ್ಲಿ ಇದು ಲೂಸಾಗಿ ಗಳ್ಕೊಳ್ದಿರೋ ಥರ ಹಿಂಗೆ ಸುತ್ಕೊಳ್ಳೋಣ ನೀಟಾಗಿ ದಾರನ. ನೋಡಿ ಈ ಥರ ನೀಟಾಗಿ ಇದೆಲ್ಲ ಅಳ್ಕೊಳ್ದಿರೋ ಥರ ಒಂದು ದಾರ ಸುತ್ಕೊಂಡು ಈ ಥರ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಗ್ಯಾಸ್ ಮೇಲೆ ಇಟ್ಕೊಂಡು. ಈ ಥರ ಚಾಕುನಲ್ಲಿ ಹಿಂಗೆ ಇಟ್ಕೊಂಡು ಇದನ್ನು ಒಂದು 2 ರಿಂದ 3 ನಿಮಿಷ ನೀಟಾಗಿ ಹಿಂಗೆ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಇದು ರೆಡಿ ಆಗಿದೆ. ಇವಾಗ ಇದು ದಾರ ಸುತ್ತಿದ್ವಲ್ಲ, ದಾರ ಎಲ್ಲ ತೆಗೆದುಬಿಡೋಣ. ಇವಾಗ ಇದು ಮೇಲ್ಗಡೆ ವಿಳ್ಯದೆಲೆ ಹಾಕಿದ್ವಲ್ಲ ಅದನ್ನು ತೆಗೆದುಬಿಡೋಣ. ಇದು ವಿಳ್ಯದೆಲೆನ ಇದು ಹಿಂಗೆ ಇಟ್ಕೊಂಡು ಕೈಯಲ್ಲಿ ನೀಟಾಗಿ ಇದನ್ನು ರಸ ಬರೋ ಥರ ಮಾಡೋಣ. ನೋಡಿ ಇವಾಗ ಇದು ರಸ ರೆಡಿ ಆಗಿದೆ. ಇದು ಓಕೆ ಫ್ರೆಂಡ್ಸ್, ರೆಡಿ ಆಗಿದೆ. ಇದನ್ನು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ 1 ವರ್ಷ 5 ವರ್ಷದವರೆಗೂ ಹಾಕ್ಬೋದು ಮಕ್ಕಳಿಗೆ. ಈ ಥರ ಟೀ ಸ್ಪೂನಲ್ಲಿ 1-2 ಸ್ಪೂನ್ ಹಾಕಿದ್ರೆ ಸಾಕು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಹಾಲು ಕುಡಿಸೋದು ತಿಂಡಿ ತಿನ್ನಿಸೋದು ಮಾಡಿದ್ರೆ ಅದೆಷ್ಟೇ ಹಳೆ ಕಫ ಆಗಿದ್ರೂ ಕೂಡ ಅದು 1-2 ರಿಂದ 3 ದಿನ ಹಾಕಿದ್ರೆ ಫುಲ್ ಕ್ಲಿಯರ್ ಆಗುತ್ತೆ ಕಫ. ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.